ಮಹಾತ್ಮರಾದ ನಾರದರು ಶತ್ರು ಕಾಣಿಕೆಯನ್ನು ತಂದೊಪ್ಪಿಸುವೆಂದು ಹೇಳಿ ಹೋದವರು ಇದುವರೆಗೂ ಶತ್ರುವಿನ ಸಮಾಚಾರವನ್ನೇ ತಿಳಿಸಲಿಲ್ಲವಲ್ಲ. ಅಲ್ಲದೆ ಈ ಮಹೇಂದ್ರನ ಪರಾಕ್ರಮವನ್ನು ಕೇಳಿದ ಶತ್ರುಗಳು ವಜ್ರಾಯುಧನಾದ ನನ್ನೊಡನೆ ಹೋರಾಡುವುದು ಅಸಾಧ್ಯವೆಂದರಿತು ಪೂಜ್ಯರಾದ ನಾರದರು ನನಗೆ ಮುಖವನ್ನು ತೋರಿಸದೆ ಎಲ್ಲಿಯೋ ತಲೆ ತಪ್ಪಿಸಿಕೊಂಡಿರಬೇಕು. ನಿನ್ನ ಬಳುವಾರವನ ನಿನ್ನಯ ಮುರಿದ ನಿನ್ನಯ ಸುರಪತಿಯ ಸೂರ್ಯಗೊಳ್ಳುಡಿಬನಿ ಈಗ ಹಿಡಿದ ಹವದೋ ನಿನ್ನಯ ಕಡಿದು ವಿಜಯ ವಿಖ್ಯಾತಿಯನ ಹಡೆವೆ ಮಹಿಷಾಸುರನೇ ಹಡೆವೆ ಮಹಿಷಾಸುರನೇ ಬಳಿ ಬಡುವೆ ರಣರಂಗದೋಳ್ ನಿನ್ನಯ ಸೈನ್ಯವ ಸುಡುವೆ ಸ್ವಾರ್ಥಾಧಿಪತಿಯಾದ ದೇವೇಂದ್ರ ಹೇಳಿ ಈ ಸ್ವರ್ಗ ಸಿಂಹಾಸನವನ್ನು ಇಲ್ಲವಾದರೆ ನಿನ್ನನ್ನು ನಿನ್ನ ಬಡ ಸೇನಾದಿಗಳನ್ನು ನಿನ್ನ ಅಮರ ಪದವನ್ನು ಧ್ವಂಸ ಎಲ್ಲವೈತ್ಯ ಅಧಮ ಬ್ರಹ್ಮನಿಂದ ಅಮೋಘ ವರವನ್ನು ಪಡೆದಿರುವ ನಿನ್ನ ಸೊಕ್ಕನ್ನೀಗ ಅಡಗಿಸುವೆನು. ರಕ್ಕಸ ಕಾರ್ಮೋಡದ ಕಪ್ಪಾದ ಹೊದಿಕೆಯನ್ನು ಹರಿದು ಮಿಂಚಿನ ವೇಗವುಳ್ಳ ಕಾಂತಿಯನ್ನು ಈ ಭೂಮಿಯ ಮೇಲೆ ಎಸಗುವಂತೆ ಈ ಮಹೇಂದ್ರನ ವಜ್ರಾಯುಧವು ನಿನ್ನ ಶೂರತನದ ವೈಖರಿಯನ್ನು ಹರಿದು ಸತ್ಯದ ತೇಜೋರಾಶಿಯನ್ನು ಈ ಭೂಮಿಯ ಮೇಲೆ ಎನ್ನು ದೈತ್ಯಾದಮ ಗೆಲುವು ದೇವೇಂದ್ರ. ಬ್ರಹ್ಮನಿಂದ ವರವನ್ನು ಪಡೆದಿರುವ ನಾನು ನಿನ್ನ ಸೊಕ್ಕನಿಗೆ ಅಡಗಿಸಿ ಹೇಳು. ಈ ಜಲಗ್ರಹದ ಶಕ್ತಿಯು ಈ ನದಿಯ ಬಯಸೋದು ಸುಖ ದಶೆಯ ಮೇಲೆ ಹೋರಾಡುವ ನಿನ್ನಂತ ಹಣವನ್ನು ಕಾಮಂತ್ರ ಮೇಲೆ ಕುಡಿದಾಡಿಸಬೇಕು. ದೇವೇಂದ್ರ, ಈ ಮಹಿಷಾಸುರನು ಇದ್ದರಗಳಲ್ಲಿ ಕಾಲಿಟ್ಟರೆ ಗುಡುಗು ಮಿಂಚು ಬಿರುಗಾಳಿಗಳೇ ರುದ್ರಾಜರನ್ನು ನನ್ನ ಹಣದ ಪರಾಕ್ರಮಕ್ಕೆ ನಿನ್ನ ಅಮರವತಿ ರಕ್ತದ ನದಿಯಾಗಿರಬೇಕಾಗಿದೆ. ಇಲ್ಲದಿದ್ದರೆ ಕೆಲವೋ ರಕ್ಕಸ ಭಾಗ್ಯಹೀನರಿಗೆ ಭವಿತವ್ಯತೆಯು ಭೀಕರ ಭೀಷಣವಾಗಿ ಗೋಚರಿಸುವುದು ಸಹಜ. ಎಲ್ಲವೋ ಮಹಿಷ ದೈತ್ಯರ ದಿಗ್ಭ್ರಮಣಗೊಳಿಸುವ ರಣಬೇರಿಯ ಕೋಲಾಹಲವು ಈ ಮಹೇಂದ್ರನ ಎಡಬಾಹುವಿನಲ್ಲಿದೆ. ಪ್ರಚಂಡವಾದ ನಿನ್ನ ಸೇವನಾ ಸಮುದ್ರಕ್ಕೆ ಚಂದ್ರನೋಪಾದಿಯಂತೆ ಮೆರೆಯುತ್ತಿರುವ ಈ ಮಹೇಂದ್ರನ ಪರಾಕ್ರಮವನ್ನು ನೀನರಿಯ ಎಲ್ಲ ಯುದ್ಧಕ್ಕೆ ಕೀರ್ತಿ ಕಾಮುಕ ರಣರಂಗದ ರಣ ಏನೆಂದು ಪರಾಯ ಮಾಡಿದ್ಯಾ? ಏನೆಂದು ಸ್ವರ್ಗಾಧೀಶನೆಂದು ಭುವನ ಹತ್ತಿರದಲ್ಲಿ ನನ್ನ ಸಮರ ಇಲ್ಲವೆಂದು ಆತ್ಮ ಬೋರ್ಮೆ ತೋರಿದ ದೇವಾದವನು ರಣದಿಂದ ಪರಾಯಣ ಮಾಡುವ ಮೇಲೆ ಇವರ ಸ್ವರ್ಗ ಸುಖವು ನೆಲೆಯೇಕೆ? ಇವರೆಲ್ಲ ಕಾಮನೇನು ಕಲ್ಪವೃಕ್ಷ ಐರಾವತ ವಿವಿಧ ಶೋಭಾಗ್ರಾಸನ್ನು ಸೂರ್ಯಗೊಂಡು ತೆಗೆದುಕೊಂಡು ಹೋಗಿ ಸಮಯ ಸಂಧಿಸಿ ಈ ನೀಚನ ಸೆಳೆಯುತ್ತೇವೆ. ನನ್ನ ಸಮಯವಿಲ್ಲ. ಜಯಿಸಿದನು ನಾನೆಂದು ಸುರಕುಲವನ್ನೆಲ್ಲ
ನನ್ನ ಸಮರಿಲ್ಲ ಕೊಂಡೈವ ಕಾಮಧೇನು ಕಲ್ಪವೃಕ್ಷಗಳ ಕೊಂಡೈವ ಕಾಮಧೇನು ಕಲ್ಪರು ಬಿಡದೆನ್ನ ಸಾಧನವೋ ಬಿಡದೆನ್ನ ಸಾಧನವೋ ಕಳೆದದು ನಾನು ಜನ್ಮ ಕಳೆದದು ನಾವು ಜನ್ಮ ಗಂಡುಗಳಿಗೆ ನೆರೆ ಬೆರಳೊಳಗೆ ಗಂಡುಗಳು ಬೆಂದರಿಸಿ ಜಯಿಸಿದನು ನಾನು. ನಮ ಶಿವಾಯ ಓಂ ನಮ ಶಿವಾಯ ಶರಣು ಶಂಕರ ಶಂಭೋ ಶಿವನೇ ವರವಿಯುವನೇ ಕಢಬೇಕು ತಂದೆ ನಿನ್ನಡಿಯ ನಂಬೆ ದೇವಾ ಶಂಕರ ದೇವಾ ಶಂಕರ ಹೋ ಚಂದ್ರಮೌಳಿ ಕಲ್ಪ ವೃಕ್ಷಗಳ ಸಂಜೀವಿನಿ ಸತ್ಯ ಸ್ವರೂಪನೇ ಭವ ಭಯ ದೂರನೆ ನುಡಿಸಿ ನಿನ್ನ ಡಮರುಗದಿಂದ ನಂದ ಅಂತರಂಗದಲ್ಲಿ ಶಿವನಾಮವನ್ನು ಉಚ್ಚರಿಸು ಅನಿಲ ನೇತ್ರನೇ ಅಮೃತ ನಿರ್ಜರನೆ ಭಕ್ತನಾದ ನನ್ನಲ್ಲಿ ಕರುಣೆ ಕರುಣೆ ತೋರಿ ಕಾಪಾಡು ದೇವಾ ಕರುಣೆ ತೋರಿ ಕಾಪಾಡು ಇದು ನೀ ಕಾಡಿಸದ ಹೊರತು ತಪಸ್ಸಿನಿಂದ ಮೇಲೇಳಬಲ್ಲದು ಇದೆನ್ನ ದೃಢ ಪ್ರತಿಜ್ಞೆ. ನಲಿಯುತ್ತೆ ಬಾರೋ ಪರಶಿವನೇ ರುಧಿರನ ಹೃದಯದ ಮವಹರನೇ. ಓಂ ನಮಃ ಶಿವಾಯ.
ಬಾಹರನೆ ವರವೀಯುವನೆ. ಓಂ ನಮಃ ಶಿವಾಯ. ಬಾಹರನೆ ವರವೀಯುವನೆ ತಡವೇಗೋ ತಂದೆ ನಿನ್ನಡಿಯ ನಂಬೆ ದೇವಾ ಶಂಕರ ದೇವಾ ಶಂಕರ. ದೇವಾ ದರ್ಶನವು ನೀಡದೇಗೆಂದು ಮರೆಯಾದೆ. ದರ್ಶನವು ನೀಡದೇಗೆಂದು ಮರೆಯಾದೆ. ವರ್ಷದಲ್ಲಿ ಕೊಂದೆನಗೆ ವರವಿಯೋ ತಂದೆ. ವರ್ಷದಲ್ಲಿ ಕೊಂದೆನಗೆ ವರವಿಯೋ ತಂದೆ. ಕಣವಾದೊಡೆನ್ನ ಶಿರ ಕಡಿದಿರುವೆ ನಿಂದೆ, ಕಡಿದಿರುವೆ ನಿಂದೆ, ಕಡಿದಿರುವೆ ನಿಂದೆ. ಖಂಡನು ಪೃಥ್ವಿಯ ಪುಣ್ಯ ಶಕ್ತಿಯನ್ನು ನನ್ನ ಹೃದಯ ಅಂಗಡಿಯಲ್ಲಿ ನಿರಂತರವಾಗಿ ನಲಿಯುತ್ತಿರುವ ಅಖಂಡ ಪ್ರಕಾಶ ಮಾಯಾಮೂರ್ತಿಯೇ, ನಿನ್ನ ಆನಂದದ ದೃಶ್ಯವು ನನ್ನ ಹೃದಯದಲ್ಲಿ ಸ್ಥಿರವಾಗಿ ಲಭಿಸುವಂತೆ ಮಾಡು. ನಿನ್ನ ಗುಣ ಗಾಯನವನ್ನು ಅಖಿಲ ಜಗತ್ತಿಗೆ ಸ್ಥಿರಪಡಿಸು. ಸ್ವಾಮಿಯೇ, ನಾನು ಕಶ್ಯಪ ಬ್ರಹ್ಮನ ಪುತ್ರ ಭಿಕ್ಷಾದೇವಿಯ ಸುತ ತಮ್ಮ ದಿವ್ಯ ದರ್ಶನಕ್ಕಾಗಿ ಅಮೋಘ ತಪಸ್ಸನ್ನಾಚರಿಸಿ ಪರಾಪರ ಶಕ್ತಿಯನ್ನು ಕಂಡು ಹೇ ದೇವ ಆನಂದಿತನಾದನು. ದೇವ ಆನಂದಿತನಾದನು. ನನ್ನ ಪ್ರಾರ್ಥನೆಯನ್ನು ಮನ್ನಿಸಿ ದೇವ ನನಗೆ ವರಪ್ರದಾನ ಮಾಡುತ್ತಂದೆ. ವರಪ್ರದಾನ ಮಾಡು. ಹೇಗಿಂದು ನೀ ಧ್ಯಾನಿಪೆ ಕಾಸೆ ಸೂತ, ಹೇಗಿಂದು ನೀ ಧ್ಯಾನಿಪೆ ಮಹಾದೇವ ಹೇಗಿಂದು ನೀ ಧ್ಯಾನಿಪೆ ಕಾಸೆ ಸೂತ, ಹೇಗಿಂದು ನೀ ಧ್ಯಾನಿಪೆ ಸಾಕಿಂದು ನಿಲ್ಲಿಸು ಈ ನಿನ್ನ ತಪವ. ಸಾಕಿಂದು ನಿಲ್ಲಿಸು ಈ ನಿನ್ನ ತಪವ. ಹೇಗಿಂದು ನೀ ಧ್ಯಾನಿಪೆ ನಿಗಸೆ ಸುತ, ಹೇಗಿಂದು ನೀ ಧ್ಯಾನಿಪೆ ದರ್ಶನಕ್ಕಾಗಿಯೇ ತಂದೆ. ಕೈಲಾಸದಿಂದೋಡಿ ನಾ ಬಂದೆ ಬಾತ. ನಿಜವೇ ದೇವ. ಕೈಲಾಸದಿಂದೋಡಿ ನಾ ಬಂದೆ ಬಾತ. ನಿನ್ನಾಸೆಯೇ ನಂಬುದನು ಬೇಳು ರಾತ. ನಿನ್ನಾಸೆಯೇ ನಂಬುದನು ಬೇಳು ರಾತ. ನಿನ್ನಂತ ಭಗುತನ ನಾ ಕಾಣೆ ಸತತ. ನಿನ್ನಂತ ಭಗುತನ ನಾ ಕಾಣೆ ಸತತ. ನೀ ಬೇಡಿ ದ್ವರಗಳ ನಾ ನೀವೇ ನಿರುತ. ನೀ ಬೇಡಿ ದ್ವರಗಳ ನಾ ನೀವೇ ನಿರುತ. ಹೇಗಿಂದು ನೀ ಧ್ಯಾನಿಪೆ ನಿಗಸೆ ಸುತ, ಹೇಗಿಂದು ನೀ ಧ್ಯಾನಿಪೆ. ಕುಮಾರ, ನಿನ್ನ ಅದ್ಭುತವಾದ ತಪಸ್ಸಿನ ಪ್ರಭಾವಕ್ಕೆ ಮೆಚ್ಚಿ ನಾನು ಪ್ರಸನ್ನನಾದೆ. ಧನುಜ ವೀರ, ನಿನ್ನ ಅಭಿಷ್ಟವೇನು ಹೇಳು, ನಡೆಸಲು ಸಿದ್ಧನಾಗಿರುವೆ. ಸ್ವಾಮಿ, ಈ ಭುವನತ್ರಯದಲ್ಲಿ ದೇವ ದಾನವ ಮಾನವರಿಂದಲೂ ದುಷ್ಟ ವ್ಯಾಘ್ರಾದಿ ಮೃಗಗಳಿಂದಲೂ ಕಠೋರವಾದ ಅಸ್ತ್ರ ಶಸ್ತ್ರಗಳಿಂದಲೂ ನನಗೆ ಮರಣಬಾರದಂತೆಯೂ ಈ ರಥನ ಹೃದಯದಿಂದ
ಒಂದು ಹನಿ ರಕ್ತವು ಭೂಮಿಗೆ ಬಿದ್ದ ಕ್ಷಣವೇ ನನ್ನಂತಹ ರಣ ಭಯಂಕರ ದೈತ್ಯರು ಅಸಂಖ್ಯಾತವಾಗಿ ಉದ್ಭವಿಸುವಂತೆ ನನಗೆ ವರವನ್ನಿತ್ತು. ನನ್ನನ್ನು ಧನ್ಯನನ್ನಾಗಿ ಮಾಡು ಮಹಾದೇವ, ಧನ್ಯನನ್ನಾಗಿ ಮಾಡು. ರುದ್ರಾಸುರ, ಪೂರ್ವ ಜನ್ಮದ ಕರ್ಮಲೀಲ, ಇಹ ಜನ್ಮದ ದೈವಲೀಲ. ಆದರೆ ಧರ್ಮಕ್ಕೆ ಚ್ಯುತಿ ಬಾರದಂತೆ ಸಾಮರ್ಥ್ಯದಿಂದ ತೇಜವಂತನಾಗಿ ಬಾಳು. ಹೋಗು, ಈ ವರವನ್ನು ಕರುಣಿಸಿರುವೆನು. ಧನ್ಯನಾದ ಮಹಾದೇವ. ಧನ್ಯನಾದೆ. ಈ ಮೂರ್ಖ ಪರಶುವನ್ನು ಯಾರು ಎಂದು ಕಂಡು ಕೇಳದಂತಹ ನನ್ನ ಅದ್ಭುತವಾದ ಕೋರಿಕೆಗಳಿಗೆ ತಥಾಸ್ತು ಎಂದು ಬಿಟ್ಟರು. ಏನು ನನಗೆ ಎದುರಾಗಿ ಸಮನಾಗಿ ಇಲ್ಲವಲ್ಲ ಧೀರನು ವೀರನು ಈ ತ್ರಿಭುವನದಲ್ಲಿ ಅವನ್ಯಾವನಿರುವನು ಇನ್ನು ಈ ಲೋಕಕ್ಕೆಲ್ಲ ನಾನೇ ಲೋಕೇಶ್ವರ, ನಾನೇ ಸರ್ವೇಶ್ವರ, ನಾನೇ ಪರಮೇಶ್ವರ. ಬಳಲಿದೆ ರಣದೋಳು ಖಳ ಮಹಿಷನೋಳು, ಬಳಲಿದೆ ರಣದೋಳು ಖಳ ಮಹಿಷನೋಳು, ಅಳಿದು ಸಾಮ್ರಾಜ್ಯವನ್ನೊಂದು ಮರುಗುವೆನು. ಅಳಿದು ಸಾಮ್ರಾಜ್ಯವನ್ನೊಂದು ಮರುಗುವೆನು. ಬಳಲಿದೆ ರಣದೋಳು ಖಳ ಮಹಿಷನೋಳು. ಯಾರ ಮೊರೆ ಹೋಗಲಿ, ಯಾರನ ಬೇಡಲಿ, ಯಾರ ಮೊರೆ ಹೋಗಲಿ, ಯಾರನ ಬೇಡಲಿ, ದಾರಿ ತೋರದ ಕಾಯಿತು ನನಗೆ. ದಾರಿ ತೋರದ ಕಾಯಿತು ನನಗೆ. ಸುರಾರೊಡೆಯನೆ ಶ್ರೀ ನಾರಾಯಣನೇ, ಸುರಾರೊಡೆಯನೆ ಶ್ರೀ ನಾರಾಯಣನೇ, ಕರ ಪಿಡಿದೆನ್ನನು ಕಾಯ ಮಾಧವನೇ. ಕರ ಪಿಡಿದೆನ್ನನು ಕಾಯ ಮಾಧವನೇ. ಬಳಲಿದೆ ರಣದೋಳು ಖಳ ಮಹಿಷನೋಳು, ಅಳಿದು ಸಾಮ್ರಾಜ್ಯವನ್ನೊಂದು ಮರುಗುವೆನು. ಬಳಲಿದೆ ರಣದೋಳು ಖಳ ಮಹಿಷನೋಳು.
ನಡೆದ ಅಪಘಾತದಿಂದ ಭೂ ಕವಚವು ಕಳಚಿದಂತೆ ಹಿಂದೆಂದ ಶಕ್ತಿ ಸಾಹಸಗಳ ಪ್ರಭಾವವು ಶತ ಛಿದ್ರಗಳಾದವೇ. ಸುರ ಸೌಂದರ್ಯ ರತ್ನೆನಿಸಿದ ನನಗೂ ಅಪಜಯವೇ. ನನ್ನ ಈ ದಾರುಣ ದುಃಖವನ್ನು ಸಂತೈಸುವರಿಲ್ಲದಂತಾಯಿತೆ. ನನಗುದಯಿಸಿದರು ದುರಂಕಾರ, ನನಗುದಯಿಸಿದ ದುರಂಕಾರ ನನ್ನನ್ನೀ ದುರಾವಸ್ಥೆಗೆ ಗುರಿ ಮಾಡಿದೆ. ಸ್ವರ್ಗ ಸಿಂಹಾಸನವನ್ನು ತ್ಯಜಿಸಿದ್ದಲ್ಲದೆ ಸೌಂದರ್ಯ ರತ್ನಗಳಾದ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಶಚಿ ರಮಣಿಯರನ್ನಗಲಿ ಈ ಅರಣ್ಯದಲ್ಲಿ ನಿರ್ಗತಿಗನಂತೆ ಅಲೆಯಬೇಕಾಯಿತೆ. ಪರಮೇಶ್ವರ, ಅಮರ ಪದವಿಯ ಅಹಂಭಾವದಿಂದ ನನ್ನನ್ನು ರಕ್ಷಿಸಿ ಕಾಪಾಡು. ಅಮರಾಧಿಪ, ಇದೇನು ಮಹೇಂದ್ರ ಈ ರೀತಿ ಅರಣ್ಯದಲ್ಲಿರಲು ಕಾರಣ? ಸ್ವಾಮಿ, ನನ್ನನ್ನು ಉದ್ಧರಿಸಿ ಕಾಪಾಡಿ. ಇದೇನು ಮಹೇಂದ್ರ, ನಿನ್ನ ಅಪೇಕ್ಷೆಯಂತೆ ನಿನಗೆ ಸಾಟಿಯಾಗತಕ್ಕ ವೈರಿಯನ್ನೇ ಜೊತೆ ಮಾಡಿದ್ದೇನಲ್ಲ, ಇನ್ನು ನನ್ನಿಂದ ಆಗತಕ್ಕ ಕಾರ್ಯವಾದರೂ ಏನು? ಸ್ವಾಮಿ, ವೈರಿಯನ್ನೇನೋ ಜೊತೆ ಮಾಡಿದಿರಿ, ಆದರೇನು ಮಹೇಂದ್ರ? ಆ ವೈರಿಯಿಂದ ನಿನ್ನ ರಣಕಾಂಕ್ಷೆಯನ್ನು ಸಂಪೂರ್ಣ ಮಾಡಲು ಸಾಧ್ಯವಾಗಲಿಲ್ಲವೇ? ಪೂಜ್ಯರೇ, ಆ ಪರಾಕ್ರಮಿಯೊಡನೆ ಹೋರಾಡಲು ನನ್ನಿಂದ ಸಾಧ್ಯವಾಗಲಿಲ್ಲ. ಪರಾಕ್ರಮಿ? ಚೆಚೆ, ರಣಧುರಂಧರನಾದ ನಿನ್ನ ಶೌರ್ಯದ ಮುಂದೆ ಆ ವೈರಿಯ ಪರಾಕ್ರಮ ಎಷ್ಟರದು? ನಾರದರೆ, ಆ ಪರಾಕ್ರಮಿಯಾದ ಮಹಿಷಾಸುರನ ಕೈಯಿಂದ ಪಾರಾದುದೇ ನನ್ನ ಸುದೈವ. ರಾಹುವಿನ ಮೊರೆಯಲ್ಲಿ ಬಿದ್ದ ಚಂದ್ರನಂತೆ ಸಿಂಹದ ಕೈಗೆ ಸಿಕ್ಕ ಜಿಂಕೆ ಅಂತಾದನು. ಆ ರಣಧುರಂಧರನೊಡನೆ ಹೋರಾಡಲು ನನ್ನಿಂದ ಸಾಧ್ಯವಾಗಲಿಲ್ಲ ಪೂಜ್ಯರೇ. ರಣಧುರಂಧರ? ಹಾಗಾದರೆ ಈಗ ಬೇರೊಬ್ಬ ವೈರಿಯನ್ನು ಜೊತೆ ಮಾಡಬೇಕಾಯಿತು ಅನ್ನೋ. ಸ್ವಾಮಿ, ನನ್ನನ್ನೇಕೆ ಅಂಗಿಸುವಿರಿ? ಪದವೀಚ್ಯುತನಾಗಿರುವ ನನ್ನನ್ನು ಮನ್ನಿಸಿ ನನಗೊಂದು ಗತಿಯನ್ನು ತೋರಿಸಿ ಸ್ವಾಮಿ. ಮಹೇಂದ್ರ, ಸ್ವರ್ಗ ಸಿಂಹಾಸನದ ಸಾಮ್ರಾಟ ಸತ್ತೆಯಿಂದ ಕೊಬ್ಬೇರಿ ಕುಣಿದಾಡಿ ಈಗ ಮಹೇಂದ್ರ ಸುಖವಾಗಿ ಸ್ವರ್ಗ ಪರಿಪಾಲನೆ ಮಾಡುವುದನ್ನು ಬಿಟ್ಟು ವೈರಿಯನ್ನಪೇಕ್ಷಿಸಿ ಈಗ ನನ್ನನ್ನು ಗತಿಯೆಂದು ತೋರಿಸೆಂದು ಬೇಡಿದರೆ ನಾನೇನು ಮಾಡಲು? ಅಯ್ಯೋ ಮರುಳೆ, ನನ್ನ ಮಾತನ್ನು ಮೀರಿದ ಫಲವನ್ನು ಅನುಭವಿಸು. ನಾನಿನ್ನು ಬರುತ್ತೇನೆ. ಸ್ವಾಮಿ, ನನ್ನ ಸರ್ವಾಪರಾಧವನ್ನು ಮನ್ನಿಸಿ. ನಾನಿನ್ನೆಂದಿಗೂ ಇಂತಹ ಅವಿವೇಕಕ್ಕೆ ಹೋಗಲಾರೆ. ನನ್ನನ್ನು ಮನ್ನಿಸಿ ಸ್ವಾಮಿ. ಹೇಳು ಮಹೇಂದ್ರ, ಇನ್ನೆಂದಾದರೂ ನಿನ್ನ ವಜ್ರಾಯುಧದ ಪೊಳ್ಳು ಅಹಂಕಾರವನ್ನು ನನ್ನ ಮುಂದೆ ತೋರಿಸಿಯೇ ಎಚ್ಚರ. ಕೇಳು, ನೀನು ರಣರಂಗದಿಂದ ಪಲಾಯನವಾದ ಮೇಲೆ ನಿನ್ನ ಪ್ರೀತಿಯ ವಸ್ತುಗಳಾದ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಚಿಂತಾಮಣಿಗಳೊಂದಿಗೆ ಆ ಮಹಿಷ್ಮತಿಯು ತನ್ನ ನಿಜಪುರಕ್ಕೆ ಹಿಂದಿರುಗಿದನು. ಹೋಗಿ ಇನ್ನಾದರೂ ವಿವೇಕದಿಂದ ಸ್ವರ್ಗವನ್ನಾಳು. ಆಹಾ, ಧನ್ಯನಾದೆ ಸ್ವಾಮಿ, ಧನ್ಯನಾದೆ. ನಾನಿನ್ನೆಂದಿಗೂ ಇಂತಹ ಅವಿವೇಕಕ್ಕೆ ಹೋಗಲಾರೆ. ನಿಮ್ಮ ಆಜ್ಞೆಯನ್ನು ಇನ್ನೆಂದಿಗೂ ಮೀರಲಾರೆ. ಆದರೆ ಇನ್ನೊಂದು ವಿಚಾರವೇನು ಮಹೇಂದ್ರ? ಅದೇ ಈ ಪಲಾಯನ ವಿಚಾರವನ್ನು ಯಾರಲ್ಲಿಯೂ ಬಹಿರಂಗಪಡಿಸಬೇಡಿ ಸ್ವಾಮಿ. ಓಹೋ, ಚಿಂತೆ ಇಲ್ಲ, ಪಲಾಯನವಾದ ವಿಚಾರವೇ? ಹೋಗು, ಚಿಂತೆ ಇಲ್ಲ, ಹೋಗು. ಅವಿವೇಕಿ ತಾನು ತ್ರಿಮೂರ್ತಿಗಳ ಅನುಗ್ರಹಕ್ಕೆ ಪಾತ್ರನಾಗಿರುವನೆಂದು ಒತ್ತುಳ ಪರಾಕ್ರಮಿಯಾದ ಮಹಿಷಾಸುರನನ್ನು ಕೆಣಕಿ ಪ್ರಳಯಾಗ್ನಿಯನ್ನು ನುಂಗಲು ಹೋದ ಪತಂಗದಂತಾದನು. ಆಗಲಿ, ಅವಿವೇಕಿಗಳಿಗೆ ತಕ್ಕ ಫಲವಾಗಲೇಬೇಕು. ಆದರೆ ಇನ್ನೊಂದು ವಿಚಾರ, ಈ ಮಹಿಷಾಸುರನ ಜೊತೆಗೆ ಪರಾಕ್ರಮಿಯಾದ ರಣಭಯಂಕರನಾದ ಆ ರಕ್ತಬೀಜಾಸುರನೇನಾದರೂ ಜೊತೆಯಾದರೆ ತ್ರಿಮೂರ್ತಿಗಳು ಸಹ ಇವರ ವಿಚಾರದಲ್ಲಿ ಆಲೋಚಿಸಬೇಕಾಗುವುದು. ಆ ರಕ್ತಬೀಜಾಸುರನೇನು ಸಾಮಾನ್ಯನೇ? ಅವನ ಅಮೋಘವಾದ ಅದ್ಭುತ ತಪಸ್ಸಿನ ಪ್ರಭಾವಕ್ಕೆ ಮೆಚ್ಚಿ ಶಂಕರನು ಅದ್ಭುತವಾದ ವರಗಳನ್ನೇ ಕರುಣಿಸಿರುವನು. ಅವನೀಗ ಲೋಕ ಭೀಕರನಾಗಿ ದೈತ್ಯ ದಾನವರೊಡೆಯನಾಗಿ ತೇಜೋವತಿಯ ನಗರವನ್ನಾಳುತ್ತಿರುವನು.
ಇಂತಹ ರಕ್ಕಸರಿಂದ ಧರ್ಮ ರಕ್ಷಣೆಗಾಗಿ ನಾನೆಷ್ಟು ಶ್ರಮಿಸಬೇಕೋ. ಕಲಹ ಪ್ರಿಯನೆಂದೆನ್ನ ಕರೆಯುವರು ಎಲ್ಲ, ಕಲಹ ಪ್ರಿಯನೆಂದೆನ್ನ ಕರೆಯುವರು ಎಲ್ಲ, ಸಲಹೆಯನ್ನು ಕೊಡುವ ನಾರದನ ದೂರುವರಲ್ಲ, ಕಲಹ ಪ್ರಿಯನೆಂದೆನ್ನ ಕರೆಯುವರು ಎಲ್ಲ. ದುಷ್ಟ ಶಿಕ್ಷಣೆಗಾಗಿ ಶಿಷ್ಟ ರಕ್ಷಣೆಗಾಗಿ, ದುಷ್ಟ ಶಿಕ್ಷಣೆಗಾಗಿ ಶಿಷ್ಟ ರಕ್ಷಣೆಗಾಗಿ ಕಷ್ಟಪಡುತ್ತೀಯ ನನ್ನ ಜರಿಯುತ್ತಿರಲ್ಲ, ಕಷ್ಟಪಡುತ್ತೀಯ ನನ್ನ ಜರಿಯುತ್ತಿರಲ್ಲ. ಇಷ್ಟಾದರೂ ನನ್ನ ನಿಷ್ಠೂರವನು ಗೈವ, ಇಷ್ಟಾದರೂ ನನ್ನ ನಿಷ್ಠೂರವನು ಗೈವ. ಕೆಟ್ಟ ಜನರಿಗೆ ನಾನಿನ್ನೆಷ್ಟೇಳಲಯ್ಯ, ಕೆಟ್ಟ ಜನರಿಗೆ ನಾನಿನ್ನೆಷ್ಟೇಳಲಯ್ಯ. ಕಲಹ ಪ್ರಿಯನೆಂದೆನ್ನ ಕರೆಯುವರಲ್ಲ, ಸಲಹೆಯನ್ನು ಕೊಡುವ ನಾರದನ ದೂರುವರಲ್ಲ, ಕಲಹ ಪ್ರಿಯ